शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं सदाम्बोधिवासं करपुष्पहासं जगत्सन्निवासं शतादिव्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं ಶ್ರೀಹರಿ ಶ್ರೀವತ್ಸ ಬಾಗಿಲಿಗೆ ಬಂದ ಭಕ್ತನನ್ನು ಆದರಿಸದಷ್ಟು ಅಲಕ್ಷ್ಯ. ಶ್ರೀಹರಿ ಎಂದು ಕೂಗಿದರೂ ಕಣ್ಬಿಟ್ಟು ನೋಡದಷ್ಟು ನಿರ್ಲಕ್ಷ್ಯ. ಋಷಿ ಮುನಿಗಳ ಕೂಗಿಗೆ ಹೋಗೊಡದೆ ಮೋಹಕ್ಕೆ ಮನಸೋತು ಮೈಮರೆಯುವಷ್ಟು ಅಹಂಕಾರ. ಲಕ್ಷ್ಮಿ, ಪ್ರಿಯೆ, ಏಕೆ ಪ್ರಿಯೆ ಕಣ್ಣಲ್ಲಿ ನೀರು? ನೀವು ಮಾಡಿದ ಘನ ಕಾರ್ಯಕ್ಕೆ ಕಣ್ಣೀರು ಹಾಕದೆ ಆನಂದ ಪಡಬೇಕೇನು? ಸೃಷ್ಟಿಕರ್ತನಿಗೆ ಜನ್ಮ ಕೊಟ್ಟ ತಂದೆಯನ್ನು ಕೇವಲ ಒಬ್ಬ ಮಾನವನು ಅಪಮಾನ ಮಾಡಿಬಿಟ್ಟನಲ್ಲ. ನನಗೆ ಅಪಮಾನವಾದ ಈ ಸ್ಥಳದಲ್ಲಿ ಕ್ಷಣಕಾಲ ಕೂಡ ನಾನು ಇರುವುದಿಲ್ಲ. ಲಕ್ಷ್ಮಿ, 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 ಮಹಾಲಕ್ಷ್ಮಿ, ಲಕ್ಷ್ಮಿ, ಪ್ರಾಣೇಶ್ವರಿ, ಹೃದಯೇಶ್ವರಿ. ಕಮಲಾಲಯ ಶ್ರೀದೇವಿ ಕುರಿಪಿಂಸವೇ ಕರುಣಾಂಬುರಾಸಿ ಆನೆ ಹೊರಟು ಹೋಯಿತು. ಇನ್ನೇನು ಭಯಪಡಬೇಕಾಗಿಲ್ಲ. ಧೈರ್ಯವಾಗಿ ಕಣ್ಣು ಬಿಡಬಹುದು. ಶಕುಂತಲೆ ಮೆಲುಬಾಗೆ ಅರಳಿದೆ ಮನದಿ ಪ್ರೇಮ ಕಾವ್ಯಗಳೇ. ಅರೆಯೇನೋ ಬದಲಾದ ಹಾಗಿದೆ, ಮಳೆ ಬಿಲ್ಲೊಂದು ಮೈಗಂಟಿದೆ. Thank you.
ನಾರಾಯಣ ನಾರಾಯಣ. ಬಾ ನಾರದ. ಅಮ್ಮ ಲೋಕಮಾತ, ಭೂಲೋಕದಲ್ಲಿ ವಿಜೃಂಭಣೆಯಿಂದ ನಡೆಯಲಿರುವ ಶ್ರೀನಿವಾಸ ಪದ್ಮಾವತಿಯರ ವಿವಾಹಕ್ಕೆ ಹೊರಡಲನುವಾಗದೆ ಹೀಗೆ ಕುಳಿತಿದ್ರೆ ಹೇಗೆ? ತಂದೆಯೇ, ತಾವು ಬಂದು ದಂಪತಿಗಳಿಗೆ ಶುಭ ಕೋರಬೇಡವೇ? ಹಾಗೆಯೇ ಆಗಲಿ ನಾರದ. ನಾರಾಯಣ ನಾರಾಯಣ. ಈ ಸುಂದರ ಕಲ್ಯಾಣ ಮುತ್ತು ಜೋಡಿ ಕಲ್ಯಾಣ ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ ಕಲ್ಯಾಣ ಕಲ್ಯಾಣ. ನಿನ್ನ ನೀ ನನ್ನ ನೋಡಿದಾಗ ಹೊಸಗಾನ ಪ್ರೀತಿ ತಾಳ ಶುರುವಾಯ್ತು. ದಿಂತಕ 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 ನಿನ್ನ ನೀ ನನ್ನ ನೋಡಿದಾಗ ಹೊಸಗಾನ ಹೃದಯ ಯಾಕೋ ಹೊಡ್ಕೊಂತು. ದುಂತಕ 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 ದುಂ. ನಿನ್ನ ನೋಟಕ್ಕೆ ನಾನು ಫಿದ, ನಿನ್ನ ಮಾತು ಆಹ್ಲಾದ, ತೆಗೆದಿರುವೆ ಎದೆಯ ಸದಾ. ಓ ಕೋಮಲ ಮಾಂಗಲ್ಯಂ ತಂತು ನರೇನ ಮಮ ಜೀವನ ಹೇತುನಾ. ಮಾಂಗಲ್ಯಂ ತಂತು ನರೇನ ಮಮ ಜೀವನ ಹೇತುನಾ. ಈ ಸುಂದರ ಕಲ್ಯಾಣ ಮುದ್ದು ಜೋಡಿ ಕಲ್ಯಾಣ ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ ಕಲ್ಯಾಣ. ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ ಪದ್ಮಾವತಿಯೊಡನೆ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ. ಹೃದಯೇಶ್ವರ, ಇದೆಂತಹ ಸುಂದರವಾದ ತಾಣ. ಪ್ರಶಾಂತವಾದ ಈ ಸ್ಥಳದಲ್ಲಿ ಪದ್ಮಾವತಿ, ನಿನ್ನ ಬೈಕ್ ಹಾಗಿದ್ದರೆ ಅದು ನೆರವೇರುವುದೆಂದೇ ಭಾವಿಸು. ಇಂದಿನಿಂದ ನಾನು, ನನ್ನೊಡನೆ ನೀನು ಆನಂದ ನಿಲಯದಂತಿರುವ ಈ ಪವಿತ್ರವಾದ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಬೇಕು. ಸ್ವಾಮಿ, ಯಾಕೆ ಸ್ವಾಮಿ ಹಾಗೆ ನೋಡ್ತಿರುವಿರಿ? ಸ್ವಾಮಿ, ನನ್ನ ನೆನಪು ಮರೆತು ಹೋಯ್ತೆ. ನಿರಂತರವಾಗಿ ನಿಮ್ಮ ಹೃದಯ ಕಮಲದಲ್ಲಿ ವಾಸ ಮಾಡುವ ನಿಮ್ಮ ಲಕ್ಷ್ಮಿ. ಲಕ್ಷ್ಮಿ, ನನ್ನ ಕಣ್ಣೀರು ಕಾಣಿಸಲಿಲ್ಲವೇ? ವೈಕುಂಠವಾಸಿಯಾದ ನಿಮಗೆ ಭೂಸ್ಪರ್ಶವಾದೊಡನೆ ನಿಮ್ಮ ತನವೋ ಮನವೋ ಕಣ್ಣಾಗಿ ಹೋಯಿತೇನೋ? ಸ್ವಾಮಿ, ಶ್ರೀನಿವಾಸ, ವೆಂಕಟೇಶ, ನಾನು ನಿಮ್ಮ ಮಡದಿ ಪದ್ಮಾವತಿ ಕೇಳಿಕೊಳ್ಳುತ್ತಿದ್ದೇನೆ. ಕೃಪೆ ಮಾಡಿ ಒಂದು ಬಾರಿ, ಒಂದೇ ಒಂದು ಬಾರಿ ಪದ್ಮಾವತಿ ಎಂದು ಕರೆಯಬಾರದೆ? ನನ್ನ ಆಪ್ತ, ನೀವು ಹೀಗೆ ಮೌನ ವಹಿಸಿದ ಮಾತ್ರಕ್ಕೆ ನಾನು ಇದರ ದೂರ ಹೊರಡುತ್ತಿದ್ದೀರಾ? ಇಲ್ಲೇ ಇಲ್ಲೇ ನಿಮ್ಮ ಪಾದ ಕಮಲಗಳನ್ನೇ ನನ್ನ ಪಾದ ಕುತ್ಕೊಂಡೋಗ್ತಿದ್ದೇವೆ. ಆಗ ಹೇಗೆ ನಿರಾಕರಿಸಿದಿರೋ ನಾನು ನೋಡಿದೆ. ಸ್ವಾಮಿ, ಪದ್ಮಾವತಿ, ಆವೇಶ ಪಡೆದಿರು ಮಗಳೇ. ನಾರಾಯಣ ವೈಕುಂಠ ಬಿಟ್ಟು ಬಂದಿದ್ದೇ ನಿನಗಾಗಿ. ವೇದವತಿಯಾಗಿ ನೀನು ಪಡೆದಿರುವ ವರವನ್ನು ಪೂರೈಸುವುದಕ್ಕಾಗಿ. ಅಷ್ಟು ಮಾತ್ರವಲ್ಲಮ್ಮ, ಕಲಿಯುಗದಲ್ಲಿ ಕಡು ಕಷ್ಟದಿಂದ ಕಂಗಾಲಾಗಿ ಕಾಪಾಡಿ ಎಂದು ಬರುವ ಭಕ್ತರ ಉದ್ಧಾರಕ್ಕಾಗಿ ನಾರಾಯಣನು ಈ ರೂಪ ಹೊಂದಿರುವನು. ಮಹಾಲಕ್ಷ್ಮಿ, ಪದ್ಮಾವತಿ, ಶ್ರೀನಿವಾಸನು ವೇಂಕಟಾಚಲದಲ್ಲಿ ನಿಂತು ನಂಬಿದವರ ಬೆಂಬೆಳೆದು ರಕ್ಷಿಸುವ ಸಂಕಲ್ಪ ಮಾಡಿದಂತೆಯೇ ಅವನ ಕೈ ಹಿಡಿದು ಧನ್ಯರಾದ ನೀವು ಅವನನ್ನು ಅನುಸರಿಸಬೇಕಾದ್ದೇ ನಿಮ್ಮ ಕರ್ತವ್ಯ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ. ನೀ ಒಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನ
ಶ್ರೀನಿವಾಸ ಶ್ರೀ ತಿರುಮಲೇಶ. ಆಧುನಿಕ ಶ್ರೀನಿವಾಸ ಕಲ್ಯಾಣದ ಪದ್ಮಾವತಿಯ ವಿವಾಹ ಮಹೋತ್ಸವದಕ್ಕೆ ಅದ್ಧೂರಿಯಾದ ನೃತ್ಯವನ್ನು ರೂಪಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ದಯಮಾಡಿ ಸೌಂಡ್ ಸಿಸ್ಟಮ್ ಅವರು ಇದರ ನಂತರ ಸೌಂಡ್ ಸ್ವಲ್ಪ ಕಡಿಮೆ ಕೊಡಿ, ಆದೇಶ ಬಂದಿದೆ.